हैप्पी न्यू ईयर प्रोग्राम फर्स्ट टाइम इन बीजापुर। सफायर इवेंट्स टीम आपके लिए ले आया है शहर बीजापुर में पहली बार सभी एज ग्रुप को मद्देनजर रखते हुए एक हैप्पी न्यू ईयर प्रोग्राम विथ फुल एंटरटेनमेंट, जैसे लाइव डीजे, रशियन फायर डांस, नए आर्टिस्ट के साथ विथ अनलिमिटेड फूड, वो भी सिर्फ 599 में। 5 या 10 के ग्रुप फ्रेंड्स को मिलेगा स्पेशल डिस्काउंट। एड्रेस है बेगम तालाब रोड, कन्नन फंक्शन हॉल ग्राउंड, बीजापुर। बुकिंग के लिए स्क्रीन पर दिए गए नंबर पर कॉन्टैक्ट जरूर करें। आप देख रहे हैं यूटीवी न्यूज, मैं आपके साथ महबूब शेख। जनता कोरोना से ना डरे, देश में JN1 कोरोना की लहर धीरे से फैल रही है। इसी विषय पर आज बीजापुर डिस्ट्रिक्ट सर्जन डॉक्टर शिवानंद मास्टी होली ने मीडिया के जरिए जानकारी दी कि जनता इससे ना डरे, जानकार बने। ये बीमारी फिलहाल बीजापुर में नहीं है कहा, और मास्क, सोशल डिस्टेंस, सैनिटाइजर, रोज ताज़ा खाना खाने की सलाह दी, और सर्दी बुखार आने पर तुरंत नज़दीकी डॉक्टर को दिखाएं कहा बीजापुर डिस्ट्रिक्ट गवर्नमेंट हॉस्पिटल के डिस्ट्रिक्ट सर्जन डॉक्टर शिवानंद मास्टी होली जी ने। नमस्कार सर, नानु डॉक्टर शिवानंद मास्टी होली जिला शस्त्र चिकित्सकरु जिला आस्पत्रे विजयपुर। तवेल गे भाला जन गाबरी पड़ता अन्सकोती न्यूस नोड़ JN1 तलि अंत कोविड बरता है अंत तावारू गाबरी पड़ो आवश्यकते नावी जिला आस्पत्रे संपूर्ण मान्य निर्देशक कमीशनर आदेश मान्य मंत्री आदेश संपूर्ण नम जिला आस्पत्र व्यवस्था मी इले नम एल आक्सीजन आक्सीजन प्लांट नमुद लिक्विड आक्सीजन प्लांट एर आक्सीजन जनरेशन प्लांट आक्सीजन प्लांट कूड़ा मॉक ड्रिल आक्सीजन प्लांट बेड आक्सीजन तलपंत व्यवस्था इटकी आमले इगोस्कर 22 बेड संपूर्ण रिसर्व मिट्टी यदा एमर्जेंसी पेशेंट बंद इगोस्कर 22 बेड 22 वेंटिलेटर कूड़ा रेडी नमेल अद्क एमर्जेंसी मेडिसिन्स कूड़ा रेडी इटकी नम आस्पत्र सिबंदी एलू मॉक ड्रिल मतमे ईर बंद यहाँ मुनचर क्रम तक निर्देशन कूड़ा नादी आमले यारू कूड़ा गाबरी पड़ोंत आवश्यकते इल्ल। माध्यम मुखांतर रिक्वेस्ट माडोदप्प अंद्रे एल्लरू कूड़ा सोशल डिस्टेंस मेंटेन माडि, हैंड वाशिंग, कैयन्नु स्वच्छंगा तोळेदु ऊट माडि, यावागलू आहारवन्नु फ्रेश आगि तयारादंत आहारवन्नु ऊट माडि। सो एनादरू निमगे केम्मु नेगडि ज्वर बंद दयविट्टु सरकारी आस्पत्रे नम्म आस्पत्रेगे बन्नि तपासणे माडि, यारू गाबरी पड़ोंत आवश्यकते इल्ल अंत संदर्भ हेळक इष्टपडि। सर, बीजापुरदल्लि अंत याव कण बंदिल्ल, बीजापुरदल्लि याव इंत रोगगळु एनु कण बंदिल्ल सर। इदु मात्र राज्यदल्लि कोविड स्टडि आगिदे सर। ಅದರ ರಾಜ್ಯ ಅಂತ ಈಗ ಭಾಳ ಜನ ಕೇರಳ ಅಲ್ಲಿ ಕೇಸ್ ಕಂಡು ಬಂದಿದೆ ಅಂತ ಕೇಳಿದ್ವಿ। ಅಲ್ಲಿ ಭಾಳಷ್ಟು ಜನ ಯಾತ್ರಾರ್ಥಿಗಳು ಹೋಗ್ತಾ ಇದ್ದಾವೆ, ದಯವಿಟ್ಟು ತಾವು ಕೂಡ ಯಾತ್ರಾರ್ಥಿ ಯಾರು ಹೋಗೋರು ಇದ್ದರೆ ತಮ್ಮ ಪರ್ಸನಲ್ ಕೇರ್ ಅಂದರೆ ವೈಯಕ್ತಿಕವಾಗಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ, ಗುಂಪಿನಲ್ಲಿ ಹೋಗಬೇಡಿ, ಹ್ಯಾಂಡ್ ವಾಷಿಂಗ್ ಟೆಕ್ನಿಕನ್ನು ಫಾಲೋ ಮಾಡಿ, ಸರಿಯಾದ ಆಹಾರ ಊಟ ಮಾಡಿ। ನಿಮಗೇನಾದರೂ ಕೆಮ್ಮು, ನೆಗಡಿ, ಜ್ವರ ಯಾವ ಥರ ಕಂಡು ಬಂದರೆ ದಯವಿಟ್ಟು ಆಸ್ಪತ್ರೆಗೆ ತೋರಿಸಿ, ಅಲ್ಲಿಂದ ವಾಪಸ್ ಬಂದ ಮೇಲೆ ಕೂಡ ನಿಮಗೇನಾದರೂ ತೊಂದರೆ ದಯವಿಟ್ಟು ನಮ್ಮ ಆಸ್ಪತ್ರೆಗೆ ಬನ್ನಿ, ತಪಾಸಣೆ ಮಾಡಿಕೊಳ್ಳಿ। ಇದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ವಿಜಯಪುರ। ಸೊ ನಮ್ಮಲ್ಲಿ ಆಕ್ಸಿಜನ್ ರಿಕ್ವೈರ್ಮೆಂಟ್ಗೋಸ್ಕರ ನಾವು ಆಲ್ರೆಡಿ PSA ಪ್ಲಾಂಟು ಮತ್ತು LMA ಪ್ಲಾಂಟ್ ಇನ್ಸ್ಟಾಲ್ ಆಗಿದ್ದಾವೆ। ಸೊ ಅದರಲ್ಲಿ PSA ಪ್ಲಾಂಟ್ 2 ಇದ್ದಾವೆ, ಅಕಾರ್ಡಿಂಗ್ ಟು ಕೆಪಾಸಿಟಿ ನೋಡಿದ್ರೆ 1000 ಲೀಟರ್ಸು, ಇನ್ನೊಂದು ಬಂದುಬಿಟ್ಟು 800 ಲೀಟರ್ಸು। ಅದ್ರ ಜೊತೆಗೆ 2 LMO ಟ್ಯಾಂಕ್ಸ್ ಇದ್ದಾವೆ, ಒಂದು 6KL, ಇನ್ನೊಂದು ಬಿಟ್ಟು 13KL, ಬಟ್ ಈ ಪ್ರೆಸೆಂಟ್ ಯೂಸ್ ಮಾಡ್ತಾ ಇರೋದು 6KL ಯೂಸ್ ಮಾಡ್ತಾ ಇದ್ದೀವಿ। ನೆಕ್ಸ್ಟ್ ನಮಗೆ ಈ ಜೊತೆಗೆ PSA ಪ್ಲಾಂಟಿಂದ ಮ್ಯಾನುಫೋಲ್ಡಿಗೆಲ್ಲ ಕನೆಕ್ಷನ್ ಆಗಿದೆ, PSA ಪ್ಲಾಂಟ್ ಆಗಿರ್ಬೋದು, LMO ಆಗಿರ್ಬೋದು, ಮ್ಯಾನುಫೋಲ್ಡಿಗೆ ಕನೆಕ್ಟ್ ಆಗಿರುತ್ತೆ। ಸೊ ಅಲ್ಲಿಂದ ಎಲ್ಲ ವಾರ್ಡ್ಸ್ಗೆ ಅಂದರೆ ICU ಆಯಿತು, ಕೋವಿಡ್ ICU ಆಯಿತು, ಸ್ಟೆಪ್ ಡೌನು, ಜನರಲ್ ವಾರ್ಡು, ಇದಕ್ಕೆಲ್ಲ ಟೆಸ್ಟ್ ಬಿಟ್ಟು OT ಆಯಿತು। ಸೊ ಅಲ್ಲಿಂದ ಆಕ್ಸಿಜನ್ ಎಲ್ಲ ಈಚ್ ಪಾಯಿಂಟ್ಸ್ಗೆ ಸಪ್ಲೈ ಆಗುತ್ತೆ। ಸೊ ಅಲ್ಲಿಂದ ನಾವು ಪೇಷಂಟ್ಗಳಿಗೆ ಯೂಸ್ ಮಾಡ್ಕೋಬೋದು। ಬಟ್ ಪ್ರೆಸೆಂಟ್ ನಮಗೆ ಯಾವುದೇ PSA ಪ್ಲಾಂಟಿಂದ ಏನೂ ತೊಂದರೆ ಇಲ್ಲ, ಆಕ್ಸಿಜನ್ ಸಫಿಷಿಯಂಟ್ ಆಗಿದೆ। ನೆಕ್ಸ್ಟು ಇನ್ನೊಂದು ಹೇಳಬೇಕಂದ್ರೆ, ಇನ್ನೊಂದು PSA ಪ್ಲಾಂಟ್ ಎಲೆಕ್ಟ್ರಿಕಲ್ ಇದರಿಂದ ವರ್ಕ್ ಆಗ್ತಾ ಇರೋದರಿಂದ ಇನ್ ಕೇಸ್ ಎಲೆಕ್ಟ್ರಿಕಲ್ ಪ್ರಾಬ್ಲಮ್ ಆದಾಗ ಬ್ಯಾಕಪ್ಗೋಸ್ಕರ ನಾವು DJ ಸೆಟ್ಟು ಇದ್ದಾವೆ 2। ಸೊ ಇನ್ ಕೇಸ್ ಅದನ್ನು ಏನಾದರೂ ಪ್ರಾಬ್ಲಮ್ ಆದಾಗ ಇಮಿಡಿಯೇಟಾಗಿ LMO ಯೂಸ್ ಮಾಡ್ತೀವಿ, ಯಾಕಂದರೆ LMOಗೆ ಯಾವುದೇ ಎಲೆಕ್ಟ್ರಿಕಲ್ ಪವರ್ ಅವಶ್ಯಕತೆ ಇರೋದಿಲ್ಲ। ಸೊ ಎನಿ ಟೈಮ್ ವಾಲ್ ಮುಖಾಂತರ ಚೇಂಜ್ ಮಾಡಿಕೊಂಡು ನಾವು ಆಕ್ಸಿಜನ್ ಯೂಸ್ ಮಾಡ್ಕೋಬೋದು।
ಶಿವರಾಜ್ ಬಯೋಮೆಡಿಕಲ್ ಇಂಜಿನಿಯರ್ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ವಿಜಯಪುರ. ಪ್ರೆಸೆಂಟು ಬಂದುಬಿಟ್ಟು ನಮ್ಮಲ್ಲಿ ಪಿ ಎಸ್ ಎ ಪ್ಲಾಂಟ್ 1000 ಲೀಟ್ರು, ನೆಕ್ಸ್ಟ್ ಇನ್ನೊಂದು 800 ಲೀಟ್ರ್ ಇದೆ, ಇನ್ನೊಂದು ಬಿಟ್ಟು ಎಲ್ ಎಮ್ ಒ ಟ್ಯಾಂಕು 6 KL ಇದೆ ಪ್ರೆಸೆಂಟ್. ಎಷ್ಟು ರೋಗಿಗಳಿಗೆ ಸರ್ ಇವಾಗ ಎಷ್ಟು ರೋಗಿಗಳಂದರೆ ಡಿಪೆಂಡ್ಸ್ ಆನ್ ಕೇಸಸ್ ಮೇಲೆ. ವೆಂಟಿಲೇಟರ್ಸು ಇವೆಲ್ಲ ಕೇಸಸ್ ಬಂದ್ರೂ ಸರ್ ಈಗ ನಮ್ಮಲ್ಲಿ 240 ಟೋಟಲ್ 2 ಫೆಡ್ ಹಾಸ್ಪಿಟ್ಲಲ್ಲಿ 240 ಪಾಯಿಂಟ್ಸ್ ಅದಾವೆ. ಸೊ ಯಾವುದೇ ಕಾರಣಕ್ಕೂ ನಮಗೆ ಸಫಿಷಿಯೆಂಟ್ ಅನಿಸಿಲ್ಲ, ಯಾಕಂದರೆ ಬ್ಯಾಕಪ್ 6 KL ಅಂದ್ರೆ 6000 ಲೀಟರ್ಸ್ ಅದು. ಸೊ ನೆಕ್ಸ್ಟು ಈಗ 1000 ಲೀಟರ್ಸ್ ಅಂದರೆ ಪರ್ ಮಿನಿಟ್ 1000 ರೆಡಿ ಇರುತ್ತೆ ಅದು ಪರ್ ಮಿನಿಟು. ಸೊ ಹೆಂಗೆ ತಯಾರಾಗುತ್ತೆ ಅಂದರೆ ಹೆಂಗೆ ಕನ್ಸಂಪ್ಷನ್ ಆಗ್ತಾ ಇರುತ್ತೆ ಹಂಗೆ ಇಲ್ಲಿ ರಿಸರ್ವರ್ ಟ್ಯಾಂಕಲ್ಲಿ ಸ್ಟೋರ್ ಹಂಗೆ ಸ್ಟಾಕ್ ಆಗ್ತಾ ಇರುತ್ತೆ. ಸದ್ಯಕ್ಕೇನು ಸಫಿಷಿಯೆಂಟ್ ಇಲ್ಲ, ಎಲ್ಲ ಪೇಷೆಂಟ್ಗಳಿಗೆ ಡಾಕ್ಟ್ರ್ ಯಾವುದು ಸಜೆಷನ್ ಮಾಡಿರ್ತಾರೆ ಆಕ್ಸಿಜನ್ಗೆ ಅದಕ್ಕೆಲ್ಲ ಯೂಸ್ ಮಾಡ್ಕೋಕ್ಕೆ ನಮ್ಮಲ್ಲಿ. ಇಲ್ಲ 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 ಇಲ್ಲ, ಇದು ಓನ್ಲಿ ಫಾರ್ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಸಂಬಂಧಪಟ್ಟಿದ್ದು, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಮಾತ್ರ ಇದು ಸಪ್ಲೈ ಇರುತ್ತೆ, ಯಾವುದೇ ತಾಲೂಕು ಅದಕ್ಕೆ ಇರಲಿಲ್ಲ. ಐಸೈ ಖಬರ್ ದೇಖನೆ ಕೆ ಲಿಯೇ ಯುಟಿವಿ ನ್ಯೂಸ್ ಎಕ್ಸ್ಪ್ರೆಸ್ ಕೋ ಲೈಕ್ ಕರೇ, ಶೇರ್ ಕರೇ, ಕಮೆಂಟ್ ಕರೇ ಔರ್ ಸಬ್ಸ್ಕ್ರೈಬ್ ಕರ್ನಾ ನಾ ಭೂಲಿಯೇ. ಆಪ್ಕೆ ವಿಚಾರ ಹಮಾರೇ ಲಿಯೇ ಬಹುತ್ ಮಾಯನೆ ರಖತೆ ಹೈ.